ಹೊಡೀರಿ ಶಾವ್ಯಾಗ ಮಜ್ಜಿಗೆ ಅವನವನು ಮಾರನೇ ಮಾರ್ಕಲ್ಲಿ ಒತ್ತಾವತ್ತ ಮನೆಗೆ ಕಳ್ಸ್ಬೇಕಂತ ತಿಳ್ಬಿಟ್ಟು ಡಿಸೈಡ್ ಮಾಡಿ ಅವನವನು ಏನಂತೀರಿ ಅಣ್ಣಾರ ಕರೆಕ್ಟ್ ಐತಪ್ಪ ಜಲ್ದಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ನಿಮಗೇನು ಅನಿಸ್ತಂತ ಕಮೆಂಟ್ ಮಾಡಿಬಿಡ್ರಿ ಪಟ್ಟಣ ಕೊಯ್ಲಿ ಅಂದ್ರು ಇದು ಡಿಶ್ನ ಭಾಳ ಲೇಟ್ ಆಯ್ತು ನೋಡ್ರಿ ನೋಡವನವನು ಏನು ಹೇಳ್ತೀವಿ ನನ್ನ ಮಗಳ ಹೋಗ್ಬೇಕಿತ್ತು ಅಡಿಸಿ ಮಗ ಅವನವನು ಇವನಿಂದ ನಮ್ಮ ಬಾಲಾರಗಳು ಎಲ್ಲ ಹಣೆ ಬರ ಬರಗೆಟ್ಟು ಹೋಗ್ಬಿಟ್ಟೈತೆ ಅವನು ಈ ನನ್ನ ಮಗ ಯಾವ ಎಂಟ್ರಿ ಕೊಟ್ಟ ನಾವು ಒಂದು ಸಿರೀಸು ಗೆದ್ದಿಲ್ಲ ಅವನು ಈ ನನ್ನ ಮಗನ ಮೊದಲ ಕಿತ್ತು ಒತ್ತ ಒದ್ದು ಓಡಿಸ್ರಿ ಅವನವನು ಪನೋತಿ ನನ್ನ ಮಗ ತಾನ ಪನೋತಿ ನಮ್ಮ ಹಚ್ಲಿಕ್ಕತ್ತಾನ ಅವನವನು ಪಾಕಿಸ್ತಾನ ಊಟನ ಅಡಿಸಿ ಮಗ ಅವ್ರು ಬಿಟ್ಟರೆ ಈಗ ನಮಗೆ ಪಣತಿ ಹಚ್ಚಲ್ಲ ಅಡಿಸಿ ಮಗ ಒತ್ತ ಒದ್ದು ಓಡಿಸ್ರಿ ಅವ್ನು ಹಂಗೆ ಓಡಿಸ್ಬೇಡ್ರಿ ಸಾಕರ ಏನೋ ಸ್ವಲ್ಪ ಆಟದ ಕಡೆ ಆಗಿರ್ತೈತೆ ಅವನವನು ಹಟ್ಟಿ ಹಾಕೊಂಡು ಸುಮ್ ಬಿಟ್ಟು ಬಿಡ್ರಿ ಅವನವನ ಇನ್ನೊಂದೊಂದು ಟೈಮ್ ಐತೆ ಅವನವನ ಏಜ್ ಐತಿ ಆಗಿದ್ದಾರೆ ಇನ್ನೊಂದು 2-3 ವರ್ಷ ಮಾಡ್ತೀನಿ ಕೋಚಿಂಗ್ ಅವನವನ ಸುಳ್ಳು ಅದಕ್ಕೆ ನನಗೆ ಒತ್ತಾವದ್ದು ಓಡಿಸಾತ್ತೀರಿ ಚಲೋ ಇರಲ್ರಿಪ್ಪ ಚಲೋ ಇರಲಿಲ್ಲ ಪಾಕಿಸ್ತಾನ ಬಿಟ್ಕೆಟ್ ನಿಮಗೆ ಬಂದಿನಿ ಅವನವನು ಕೋಚಿಂಗ್ ಮಾಡಕತ್ತಿ ಕೆಟ್ಟ ನೀವು ನನ್ನ ಒತ್ತಾವದ್ದು ಓಡಿಸಾತಿರಲ್ಲ ಬೇಕಾದ್ರೆ ಈಗ ವಾಪಸ್ ಹೋಗ ನೋಡು ವಾಪಸ್ ಪಾಕಿಸ್ತಾನಕ್ಕೆ ಹೋಗ ಬಂಗ್ಯಾನ ಮಗನ ನಿನ್ನಿಂದ ಅವನು ನಯಾ ಪೈಸೆ ಉಪಯೋಗ ಆಗಿಲ್ಲ ಲೇ ವೇಸ್ಟ್ ಬಾಡಿ ಡಬ್ಬಾ ನನ್ನ ಮಗ ಇದ್ದೀನಿ ಅವನು ಲೇ ಟಾಟಾ ನಿಂದ್ರ PhD ಗೆ ಮಾರ್ಕಲ್ಲ ಗೀಚಗಿಲಗಿಲೇ ಎಲ್ಲ ಬಾಡಿ ಮಗನ ನಮ್ಮನ ಬೆಟ್ಕೆಟ್ ವಾಪಸ್ ಇಂಡಿಯಾ ಕೋಚಿಂಗ್ ಮಾಡಕ್ ಹೋಗಿದ್ದಿಲ್ಲ ವಾಪಸ್ ಕಾಲಿಡ ಮಗನ ನಿನ್ನ ಕಾಲು ಕಟ್ಟ ಮಾಡ್ಲಿಕ್ಕೆ ನನ್ನ ಹೆಸರು ಚೇಂಜ್ ಮಾಡ್ಕೋತೀನಿ ಏನ್ತೀವಿ ಅವನವನು ಬೇಕಂದ ಬರಾಕ ಬ್ಯಾಡ್ ಅಂದ ಹೋಗ್ತ ಅವನವನು ಪಾಕಿಸ್ತಾನ ಗೋಡೆ ನಮ್ಮ ಬರಗೆಟ್ಟೆ ತತ್ತಿದ್ದ ನಾವು ಆ ಭಿಕ್ಷೆ ಬೇಡ್ತಿರ್ಬೋದು ಆದ್ರೆ ಆ ನಮ್ಮನೆ ಬರಗೆಟ್ಟಲ್ಲ ಮಗನ ನಿನ್ನ ತೋಳು ಒಟ್ಟ ಗಜ ಬೇಸತಿ ಅವನವನು ಇಂಥ ಅವಮಾನ ನನಗೆ ಆಗಿತ್ತಪ್ಪ ಅಂತೇಳಿ ಅವನವನು ಜಿ ಇಲ್ಲೇ ಊರ್ನಾಕ ಒಂದು ಸತ್ತು ಬಿಡ್ತಿದ್ದ ಅವನವನು ಅವನವನು ನಾನು ಏನ್ರ ಇಲ್ಲಿನ ತಗರ ಅವನವನು ವಾಪಸ್ KKR ಹೋಗಿ ಕೋಚಿಂಗ್ ಕೊಡ್ತೀನಿ ಅವನವನು ನಿಂದೇನು ಲ್ಯಾಡ್ಯಾ ಬರ ನೀವು ವಾಪಸ್ ಪಾಕಿಸ್ತಾನಕ್ಕೆ ಹೋದ್ರೆ ಅವನವನು ಅವರು ಅಲ್ಲತ್ತಾರಲ್ಲ ಅವನು ಅಷ್ಟೇ ನಿಂದ ಅವನವನು ನಾನು ದಿನ IPL ನಾಗರ ಅವನವನು ಕಪ್ ಗೆಲ್ಸಿದ್ದು ಇದೈತಪ್ಪ ಅವನವನು ನಿಂದೇನು ಮಗನ ಒಂದು ಸಿರೀಸ್ ಗೆಲ್ಸಿದ್ದೇನು ಇಲ್ಲಲ್ಲ ನಿಂದ ಅವನವನು ಗಂಭೀರ ತಡಕು ಅವನಿಗೆ ಅಟ್ಟಲ್ಲ ನಿನಗೂ ಗೇಟ್ ಪಾಸ್ ಸಿಗತ್ತೈತೆ ಅವನವನು ಲೇ ನೀ ಯಾವಾಗ ಕಾಲಿಟ್ಟಿ ನೋಡ ಟೀಮ್ ಇಂಡಿಯಾಕ ಒಂದರ ಸಿರೀಸ್ ವಿನ್ ಆಗಿವೆ ಎಲ್ಲ ಅವನವನು WTC ಚಾಂಪಿಯನ್ ಹೋಗೋದು ಮಿಸ್ ಆತ ಮಗನ ಅವನವನು ಲೇ ನಿನ್ನಿಂದ ಒಂದು ಉಪಯೋಗ ಆಗಿಲ್ಲ ಅವನವನು ಇನ್ನೂ ಕಿತ್ತಿಗೆ ಸನೆ ಐತಿ ಕೊಯ್ಲಿ ಇವ್ರು ಪಣೋತಿ ನನ್ನ ಮಕ್ಕಳು ಆದವ್ರು ಹೋಗಿ ನನ್ನ ಮಕ್ಕಳಿಗೆ ಕೋಚಿಂಗ್ ಮಾಡಕ್ ಬರೋದಿಲ್ಲ ನನಗೆ ತಿಳಿಯೋಲ್ತು ನೋಡಪ್ಪ ನನಗೆ ತಿಳಿಯೋಲ್ತು ಯಾಕೆ ಇದ್ರೆ ಸ್ವಲ್ಪ ದಯವಿಟ್ಟು ಕಮೆಂಟ್ ಮಾಡಿಬಿಡ್ರಿ ಅವನವನು ಈ ನನ್ನ ಮಕ್ಕಳಿಗೆ ಕೋಚಿಂಗ ಬರೋದಿಲ್ಲ ಏನು ಈ ನನ್ನ ಮಕ್ಕಳು ಪಣೋತಿ ನನ್ನ ಮಕ್ಕಳು ಅದಾರು ಏನು ಸುದ್ದಿ ಅವನು ಹೊಸ ಪ್ಲೇಯರ್ ಬಂದ್ರು ಗೆಲ್ಲವಲ್ತಪ್ಪ ಅವನವನು ನೋಡ್ರಿ ಇಲ್ಲ ಟೆಸ್ಟ್ ಡ್ರಾ ಮಾಡ್ಕೊಳಕ್ ಒದ್ದಾಡಾಯ್ತೀವಿ ನಾವು ಇಂಥ ಹಣೆ ಬರ್ ಸಿಗವಾಡೈತಿ ನಮಗೆ ಹೋಲಿ ಬಿಡ್ರಿ ಅವನವನು ನಮ್ಮ ಹುಡುಗರು ಚಲೋ ಆಡ್ಯಾರ ಸಮಾಧಾನ ಆಯ್ತು ಅಲ್ಲಿಗೆ ರೀ ಸಾವ್ಕಾರ ಕಡೆ ಹೇಳಿದ್ರು ಅವನವನು ನಮ್ಮ ಹುಡುಗರು ಟೆಸ್ಟ್ನಾಗ ಚಲೋತ್ತಾಗ ಆಡ್ಯಾರ ಸ್ವಲ್ಪ ನನಗೆ ಕನ್ಸೆಷನ್ ಕೊಡ್ರಲ್ಲ ಅವನವನು ಇಟ್ಟು ಜಲ್ದಿ ಎದಕ್ಕೆ ಕಿತ್ತಿಗೆ ಹೋಗತ್ತೆ ಡಿಸೈಡ್ ಮಾಡ್ರಿ ಸ್ವಲ್ಪ ಬಿಟ್ಟು ಬಿಡ್ರಿ ಅವನವನು ಇನ್ನು ಮೇಲಿಂದ ಚಲೋತ್ತಂಗೆ ಕೋಚಿಂಗ್ ಮಾಡ್ತೀನಿ ಅವನವನು ತಿಂಡಿಲೆ ಬಾಲಿಂಗ್ ಮಾಡ್ತೀನಿ ಆಗಿದ್ದಲ್ಲಿ ಬಿಡುವುದಿಲ್ಲ ಸ್ವಲ್ಪ ಬಿಟ್ಟು ಬಿಟ್ರಲ್ಲ ನನ್ನ ಮೇಲೆ ಸ್ವಲ್ಪ ಕರ್ನೆ ತೋರ್ರಿ ನೋಡ್ರಿ ವಿಡಿಯೋ ನೋಡು ಅಣ್ಣಾರ ಏನ್ ಮಾರನೇ ಮಕ್ಕಳನ್ನ ಇಟ್ಕೋಬೇಕು ಬ್ಯಾಡು ಅಂತ ಕಮೆಂಟ್ ಮಾಡ್ರಿ ಚೇರ್ ಕಡ್ತ ಕಿತ್ತಿಗೆಬೇಕಾಗಿದ್ದಪ್ಪ ಅಂತಂದ್ರೆ ಜೀಜಿನೂ ಕಿತ್ತಿಗೆ ಬೇಡ ಅಂತ ಕಮೆಂಟ್ ಮಾಡ್ರಿ ಅವನವನು ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ವಿಡಿಯೋ ಲೈಕ್ ಮಾಡ್ರಿ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿಬಿಟ್ರಿ ಹಂಗ ಅವನವನು